ಕರ್ನಾಟಕ ರಾಜ್ಯದಲ್ಲಿ ಕೊರೋನಾ ಒಂದು ಪ್ರಮುಖ ಸಮಸ್ಯೆಯಾಗಿ ಸಾಧಾರಣ ಒಂದೂವರೆ ತಿಂಗಳಿಂದ ಮೂಡಿ ಬಂದಿರೋ ನಮಗೆಲ್ಲರಿಗೂ ಗೊತ್ತಿದೆ. ಕರ್ನಾಟಕ ರಾಜ್ಯ ಬಹುಶಃ ನಮ್ಮ ದೇಶಕ್ಕಿಂತ ಮೊದಲೇ ಲಾಕ್ಡೌನನ್ನು ಘೋಷಣೆ ಮಾಡಿತ್ತು. ಆ ನಂತರ ದೇಶದ ಪ್ರಧಾನಮಂತ್ರಿಗಳು ಹೇಳಿದ ಹಾಗೆ 3 ವಾರಗಳ ಲಾಕ್ಡೌನಲ್ಲಿ ನಾವಿದ್ದೇವೆ. ಆದರೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ 110 ಕೊರೋನಾ ಕೇಸುಗಳು ಬಂದಿವೆ. ಆದ್ದರಿಂದ ನಮ್ಮ ದುಡಿಯುವ ವರ್ಗ ಈ ಬಗ್ಗೆ ಜಾಗೃತರಾಗಿರಬೇಕು. ಸಣ್ಣ ವಯಸ್ಸಿನವರಿಗೆ ಈ ರೋಗ ಬಂದರೂ ಸಹಿತ ಮತ್ತೆ ಸುಧಾರಿಸಿಕೊಳ್ಳುವಂಥ ಅವಕಾಶ ಇದೆ. ಆದರೆ ಹಿರಿಯರಿಗೆ, ಸುಮಾರು 60 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮತ್ತು ಆರೋಗ್ಯ ಸಮಸ್ಯೆ ಉಳ್ಳವರಿಗೆ, ಉದಾಹರಣೆಗೆ ಡಯಾಬಿಟಿಸು, ಶುಗರು, ಮತ್ತು ಬಿ ಪಿ ಇಂಥ ಹಾರ್ಟ್ ಪ್ರಾಬ್ಲಮ್ ಇಂಥದ್ದು ಇದ್ದವರಿಗೆ ಈ ಸಮಸ್ಯೆಯಿಂದಾಗಿ ಮರಣ ಕೂಡ ಸಂಭವಿಸಬಹುದು. ಆದ್ದರಿಂದ ನಮ್ಮ ಸಂಘದ ಸದಸ್ಯರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಹೋಗೋಣ, ಆದರೆ ನಮ್ಮ ಹಿರಿಯರನ್ನು ಈ ರೋಗದಿಂದ ನಾವು ರಕ್ಷಿಸೋಣ. ಮುಖ್ಯವಾಗಿ ಹೊರಗಡೆ ಕೆಲಸಕ್ಕೆ ಹೋದವರು ಮನೆಗೆ ವಾಪಸ್ ಬಂದಾಗ ಸ್ನಾನ ಮಾಡಿಕೊಂಡು ಮತ್ತೆ ಮನೆಯವರೊಡನೆ ಸಂಪರ್ಕ ಮಾಡಿಕೊಳ್ಬೇಕು. ಹೊರಗಡೆಯಿಂದ ಕೆಲಸದಿಂದ ಮುಗಿಸಿ ಬಂದಾಗ ಮನೆಯೊಳಗೆ ಬಂದ ನಂತರ ಮನೆಯ ವಸ್ತುಗಳನ್ನು ಯಾವುದನ್ನು ಮುಟ್ಟದೆ ಮೊದಲು ಸ್ನಾನ ಮಾಡಿ ಕೈಕಾಲುಗಳನ್ನು ಶುಚಿ ಮಾಡಿಕೊಂಡು ಮನೆಯವರನ್ನು ಮುಟ್ಟಬೇಕು. ಅದರಲ್ಲಿಯೂ ಮುಖ್ಯವಾಗಿ ಹಿರಿಯರಿದ್ದಂಥವರ ಮನೆಗಳಲ್ಲಿ ಅಥವಾ ರೋಗಿಗಳಿರ್ತಕ್ಕಂಥ ಮನೆಗಳಲ್ಲಿ ನಾವು ಇನ್ನಷ್ಟು ಜಾಗ್ರತೆ ಮಾಡಬೇಕು. ಅನವಶ್ಯಕವಾಗಿ ಅವರನ್ನು ಮುಟ್ಟುವಂಥ ಕೆಲಸವನ್ನು ಮಾಡಬಾರ್ದು. ಮುಂದೆ ಕೂಡ ಲಾಕ್ಡೌನ್ ಆದ ನಂತರ ಕೂಡ ಹೊರಗಿನಿಂದ ಸಾಮಾನುಗಳನ್ನು ತರುವಾಗ ಜಾಗ್ರತೆ ಮಾಡಬೇಕು. ಹೊರಗಿನಿಂದ ಯಾವುದೇ ಸಾಮಾನು ತಂದರೂ ಸಹಿತ ಮನೆಯಲ್ಲಿ ಹಿತ್ತಲಲ್ಲಿ ಅದನ್ನು ತೊಳೆದು ಆನಂತರ ಒಳಗೆ ತೆಗೆದುಕೊಂಡು ಹೋಗಬೇಕು ಮತ್ತು ಎಲ್ಲ ವಸ್ತುಗಳನ್ನು ಬೇಯಿಸಿ ತಿನ್ನಬೇಕು. ಇದನ್ನು ನಾವು ನೆನಪಿಟ್ಕೊಳ್ಬೇಕು. ಮತ್ತು ಹೊರಗಡೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾವು ಕೈಕಾಲುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಬೇಕು. ಹಾಗಾಗಿ ನಮ್ಮ ಕೈಗಳಿಂದ ಮುಖವನ್ನು ಮುಟ್ಟಿಕೊಳ್ಬಾರ್ದು. ಈ 2-3 ವಿಚಾರಗಳನ್ನು ನಾವು ಗಮನದಲ್ಲಿಟ್ಟುಕೊಂಡ್ರೆ ಮುಂದೆ ನಾವು ಈ ರೋಗವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಎಚ್ಚರಿಕೆ ವಹಿಸದೇ ಇದ್ದರೆ ನಾವು ನಮ್ಮ ಹಿರಿಯರು ಅದನ್ನು ಹೆಚ್ಚಾಗಿ ಅನುಭವಿಸ್ತಾರೆ ಅಂತಕ್ಕಂಥದ್ದನ್ನು ನಾವು ನೆನಪಿಟ್ಕೊಳ್ಳೋಣ. ಸಣ್ಣ ಮಕ್ಕಳಿಗೂ ಕೂಡ ಇದು ಸಮಸ್ಯೆ ಆಗುತ್ತೆ, ಆದ್ದರಿಂದ ಅದನ್ನು ಕೂಡ ನಾವು ಜಾಗ್ರತೆ ಮಾಡಿಕೊಳ್ಳೋಣ. ಮಿತ್ರರೇ, ಈ ಸಂದರ್ಭದಲ್ಲಿ ಸುಮಾರು 3 ವಾರಗಳ ಕಾಲ ನಮ್ಮ ಸ್ವಸಹಾಯ ಸಂಘಗಳ ಸದಸ್ಯರು ಬಹಳಷ್ಟು ಸಮಸ್ಯೆಗೆ ಒಳಗಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ಏನು ದುಡಿಮೆ ಇತ್ತು ಆ ದುಡಿಮೆ ಬಂದಾಗಿದೆ. ನಂತರ ಅವರಿಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು ಸಾಮಗ್ರಿಗಳನ್ನು ತರೋದಕ್ಕೆ ಅವರಿಗೆ ಕಷ್ಟ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಏನು ಶಿಸ್ತನ್ನು ಕಾಪಾಡಿಕೊಂಡು ಬಂದರೆ ಅದು ನಮಗೆ ಮುಂದಕ್ಕೆ ಅನುಕೂಲ ಆಗ್ತದೆ. ಎನಿವೇ, ಅದು ಆ ಘಟನೆ ಆಗಿದೆ. ಈಗ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಮುಂದಿನ 6 ತಿಂಗಳವರೆಗೆ ದುಡಿಮೆಯನ್ನು ಮಾಡೋಣ, ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋಣ, ಹಿರಿಯರೊಟ್ಟಿನ ಸಂಪರ್ಕ ಮಾಡುವಾಗ ಜಾಗ್ರತೆ ವಹಿಸಿಕೊಳ್ಳೋಣ, ಬಸ್ಸಿನಲ್ಲಿ ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಬಹಳಷ್ಟು ಜಾಗ್ರತೆ ಮಾಡಿಕೊಳ್ಳಿ, ಬಸ್ಸಿನಲ್ಲಿ ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಫುಲ್ ಶರ್ಟ್ಗಳನ್ನು ಹಾಕ್ಕೊಂಡು ಹೋಗಿ, ಅಂದರೆ ನಿಮ್ಮ ಮೊಣಕೈ ಮೊಣಕಾಲುಗಳಿಗೆ ಯಾವುದೇ ವೈರಸ್ ತಾಗದಂತೆ ಎಚ್ಚರಿಕೆ ವಹಿಸಿಕೊಳ್ಳಿ. ಬಸ್ಸಿನಲ್ಲಿ ಅನವಶ್ಯಕವಾಗಿ ಯಾವ್ಯಾವ ವಸ್ತುಗಳನ್ನು ಮುಟ್ಟಬೇಡಿ. ಬಸ್ಸಿನಲ್ಲಿ ಪ್ರಯಾಣ ಮಾಡಿ ಆದ ನಂತರ ಕೈಕಾಲುಗಳನ್ನು ತೊಳೆದುಕೊಳ್ಳಿ, ಬಸ್ಸಿನಲ್ಲೇ ಆಗಲಿ. ಸಾಧ್ಯವಾದಷ್ಟು ಮಟ್ಟಿಗೆ ಏನು ಪ್ರಧಾನಮಂತ್ರಿಯವರು ಹೇಳಿದ್ದಾರೆ, ಸೋಷಿಯಲ್ ಡಿಸ್ಟೆನ್ಸ್, ಅಂತರವನ್ನು ಕಾಯ್ದುಕೊಳ್ಳುವಂಥ ಒಂದು ಅಭ್ಯಾಸವನ್ನು ಮುಂದೆ ನಾವು ಮಾಡಿಕೊಳ್ಳೋಣ. ಮತ್ತು ಜನನಿಬಿಡ ಪ್ರದೇಶಗಳಲ್ಲಿ ಮಾರುಕಟ್ಟೆ ಇರ್ಬೋದು, ತರಕಾರಿ ಅಂಗಡಿ ಇರ್ಬೋದು, ಸಂತೆ ಇರಬಹುದು, ಅಥವಾ ಹಾಲು ಸಂಘ ಇರ್ಬೋದು, ಇಲ್ಲಿ ಕೂಡ ನಮ್ಮ ಜಾಗ್ರತೆಯನ್ನು ನಾವು ಮಾಡಿಕೊಳ್ಳೋಣ. ನೆನಪಿನಲ್ಲಿಟ್ಟುಕೊಳ್ಳಿ, ಈ ಸಮಸ್ಯೆ ರೋಗ ಬಂದರೆ ಇದು ಅತಿ ಹೆಚ್ಚು ನೋವು ಕೊಡುವಂಥದ್ದು ಬಡವರಿಗೆ. ಇದು ಶ್ರೀಮಂತರದ್ದಲ್ಲ, ಇದು ಬಡವರದ ಸಮಸ್ಯೆ. ಯಾಕೆ ಅಂತಂದರೆ ನಾವೆಲ್ಲರೂ ಬಡವರು, ಸಣ್ಣ ಸಣ್ಣ ಮನೆಗಳಲ್ಲಿರ್ತೇವೆ, ಒಟ್ಟಾಗಿರ್ತೇವೆ. ಮನೆಯಲ್ಲಿ ಒಬ್ಬರಿಗೆ ಬಂದರೆ ಅನೇಕರು ಎಲ್ಲರಿಗೂ ಅದು ಸಮಸ್ಯೆ ಬರ್ತದೆ. ಆದ್ದರಿಂದ ಈ ರೋಗದ ವಿರುದ್ಧ ಎಚ್ಚರಿಕೆಯ ಬಗ್ಗೆ ಬಡವರು ಹೆಚ್ಚು ಜಾಗೃತರಾಗಬೇಕು ಅಂತ ನನ್ನ ಅಭಿಪ್ರಾಯ. ಆದ್ದರಿಂದ ನನ್ನೆಲ್ಲ ಸ್ವಸಹಾಯ ಸಂಘಗಳ ಸಹೋದರ ಸಹೋದರಿಯರಿಗೆ ಈ ನಿಟ್ಟಿನಲ್ಲಿ ಜಾಗೃತರಾಗಿ ಮುಂದಿನ 4-6 ತಿಂಗಳುಗಳನ್ನು ನಾವು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.